ಮುನ್ನ ಹೈ ಅಲರ್ಟ್ ದೋಸ್ತಿ ನಾಯಕರ ವ್ಯೂಹ ಸಿದ್ಧ ಹೇಗಿದೆ ದೋಸ್ತಿ ಲೆಕ್ಕಾಚಾರ ಈಗ ಶುರು ಅಸಲಿ ಆಟ ಇದು ನ್ಯೂಸ್ 18 ಎಕ್ಸ್ಕ್ಲೂಸಿವ್ ದೋಸ್ತಿ ಸರ್ಕಾರಕ್ಕೆ ನಾಳೆಗೆ ಒಂದು ವರ್ಷ ಹಾಗಾದ್ರೆ ಸಿಎಂ ಕುಮಾರಸ್ವಾಮಿಗೆ ಹರ್ಷ ಇದೆಯಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಸಿಎಂ ಕುಮಾರಸ್ವಾಮಿಗೆ ಹರ್ಷ ಇಲ್ಲ ಇಲ್ಲಿ ಸಿಎಂ ಎಚ್ಡಿಕೆಗೆ ಶುರುವಾಗಿದೆ ಇಲ್ಲಿ ಭಯ ಯಾವುದ್ರ ಭಯ ಯಾವ ಕಾರಣಕ್ಕಾಗಿ ಏನಾಗಬಹುದು ಎಲ್ಲದರ ಡೀಟೇಲ್ಸ್ ಅನ್ನ ನಾವು ಕೊಡ್ತಾ ಹೋಗ್ತೀವಿ ವರ್ಷ ಸಿಎಂ ಕುಮಾರಸ್ವಾಮಿಗೆ ಇಲ್ಲಿ ಇಲ್ಲ ಹರ್ಷ ಸಿಎಂ ಎಚ್ ಡಿ ಕುಮಾರಸ್ವಾಮಿಗೆ ಶುರುವಾಗಿದೆ ಭಯ ಸರ್ಕಾರವನ್ನ ಉಳಿಸಿಕೊಳ್ಳುವ ಭಯ ಶುರುವಾಗಿದೆ ಸರ್ಕಾರ ಉಳಿಸಿಕೊಳ್ಳೋದು ಹೇಗೆ ಅನ್ನುವಂತಹ ಒಂದು ಭಯ ಶುರುವಾಗಿದೆ ಸಿಎಂ ಕುಮಾರಸ್ವಾಮಿ ಈಗಾಗಲೇ ಒಂದು ವರ್ಷವನ್ನ ಪೂರೈಸ್ತಾ ಇದ್ದಾರೆ ನಾಳೆಗೆ ಸಿಎಂ ಆಗಿ ದೋಸ್ತಿ ಸರ್ಕಾರಕ್ಕೆ ಒಂದು ವರ್ಷ ಆಗ್ತಾ ಇದೆ ಆದ್ರೆ ಇಲ್ಲಿ ಯಾವುದೇ ರೀತಿಯ ಖುಷಿ ಕಾಣಿಸ್ತಾ ಇಲ್ಲ ಯಾವುದೇ ರೀತಿಯ ಹರ್ಷ ಕಾಣಿಸ್ತಾ ಇಲ್ಲ ಆದ್ರೆ ಸಾಕಷ್ಟು ರಣತಂತ್ರಗಳನ್ನ ಹೆಣೆಯಲಾಗ್ತಾ ಇದೆ ಬಟ್ ಸರ್ಕಾರ ಉಳಿಸಿಕೊಳ್ಳೋದು ಈಸಿನಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ ಸರ್ಕಾರ ಉಳಿಸಿಕೊಳ್ಳೋದು ಅಷ್ಟು ಸುಲಭವಲ್ಲ ಸರ್ಕಾರ ಉಳಿಸಿಕೊಳ್ಳೋದಕ್ಕೆ ಪರಿತಪಿಸ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರನ್ನೇ ನಂಬಿ ಕೂತಿದ್ದಾರೆ ಈಗ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಚಂದ್ರಬಾಬು ನಾಯ್ಡು ಬಳಿಯೂ ಕೂಡ ಇದೇ ಮಾತನ್ನಾಡಿದ್ದಾರೆ ಕಾಂಗ್ರೆಸ್ ಶಾಸಕರು ಕೈ ಕೊಡ್ತಾರೆ ಅಂತ ಹೇಳಿದ್ದಾರಂತೆ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಕೆಸಿ ವೇಣುಗೋಪಾಲ್ ಅವರ ಸಭೆಯಲ್ಲೂ ಕೂಡ ಸಿದ್ದರಾಮಯ್ಯ ಅವರದ್ದೇ ಜಪ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ ಕಮಲಕ್ಕೆ ಭಯ ಬಿದ್ರ ಸಿಎಂ ಕುಮಾರಸ್ವಾಮಿ ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಎದ್ದೇಳುತ್ತೆ ಯಾಕಂದ್ರೆ ರಿವರ್ಸ್ ಆಪರೇಷನ್ ಗೆ ಕೆಸಿ ವೇಣುಗೋಪಾಲ್ ಅವರ ಜೊತೆ ಚರ್ಚೆಯನ್ನ ಕೂಡ ಮಾಡಿದ್ದಾರೆ ರಿವರ್ಸ್ ಆಪರೇಷನ್ ಗೆ ಕಾಂಗ್ರೆಸ್ ನ ಸಹಕಾರ ಇಲ್ಲಿ ಬೇಕಾಗತ್ತೆ ಕಾಂಗ್ರೆಸ್ ಸಹಕಾರ ಮಾಡಿದ್ರೆ ರಿವರ್ಸ್ ಆಪರೇಷನ್ ಮಾಡಬಹುದು ಅದಕ್ಕೆ ಬೇಕಾಗಿರೋದು ಮುಖ್ಯವಾಗಿ ಕಾಂಗ್ರೆಸ್ ನ ಸಹಕಾರ ಸೊ ಕಾಂಗ್ರೆಸ್ ಸಹಕಾರವನ್ನ ಆಲ್ರೆಡಿ ಸಿಎಂ ಕುಮಾರಸ್ವಾಮಿ ಅವರು ಕೇಳಿದ್ದಾರೆ ಕೆಸಿ ವೇಣುಗೋಪಾಲ್ ಅವರ ಜೊತೆ ಇದರ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ ಕಾಂಗ್ರೆಸ್ ಸಹಕಾರವನ್ನು ಕೇಳುವುದರ ಮೂಲಕ ಬಿಜೆಪಿ ಶಾಸಕರೇ ಬರೋಕೆ ರೆಡಿ ಇದ್ದಾರೆ ಐವರು ಶಾಸಕರು ಸಂಪರ್ಕದಲ್ಲಿದ್ದಾರೆ ಬಹುತೇಕರು ಕಾಂಗ್ರೆಸ್ ಸೇರೋದಕ್ಕೆ ರೆಡಿ ಇದ್ದಾರೆ ಬಿಜೆಪಿಯಿಂದ ಬರೋರನ್ನ ನೀವು ಸೇರಿಸಿಕೊಳ್ಳಿ ಸರ್ಕಾರ ಉಳಿಯತ್ತೆ ಅಂದ್ರೆ ರೆಡಿ ಅಂತ ಹೇಳಿದ್ದಾರಂತೆ ಕೆಸಿ ವೇಣುಗೋಪಾಲ್ ಒಂದು ರೀತಿಯ ಭರವಸೆಯನ್ನ ಕೊಟ್ಟಿದ್ದಾರೆ ಏನ್ ಮಾಡ್ತೀರೋ ಮಾಡಿ ಆದ್ರೆ ಸರ್ಕಾರ ಉಳಿಯುತ್ತೆ ಅನ್ನೋದಾದ್ರೆ ನಮ್ಮ ಸಹಕಾರ ಖಂಡಿತ ಇದೆ ಬಿಜೆಪಿಯಿಂದ ಬರೋರನ್ನ ಕೂಡ ಸೇರಿಸಿಕೊಳ್ಳಿ ಅಂತ ಹೇಳಿದ್ದಾರೆ ಕೆಸಿ ವೇಣುಗೋಪಾಲ್